ಮುರುಘಾ ಶ್ರೀಗಳಿಗೆ ಉಸಿರಾಟದ ತೊಂದರೆ ಇದೆ. ಈಗ ಬರ್ತಾ ಇರೋ ಅವರ ಹೆಲ್ತ್ ಅಪ್ಡೇಟ್ಸ್ ಅನ್ನ ಮೊದಲಿಗೆ ಕೊಟ್ಬಿಡ್ತೀನಿ ನಾನು. ಅಗತ್ಯ ಬಿದ್ದರೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಜಯದೇವ ಆಸ್ಪತ್ರೆಗೆ ಶಿಫ್ಟ್ ಮಾಡಬಹುದು. ಜಯದೇವ ಆಸ್ಪತ್ರೆಯಲ್ಲಿ ಶ್ರೀಗಳಿಗೆ ಪ್ರತ್ಯೇಕ ಬೆಡ್ ವ್ಯವಸ್ಥೆಯನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಶ್ರೀಗಳು ಜಯದೇವ ಆಸ್ಪತ್ರೆಗೆ ಬಂದರೆ ಸಿಬ್ಬಂದಿ ಕೂಡ ರೆಡಿ ಇದ್ದಾರೆ. ಎಲ್ಲ ಕೂಡ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಆಗ್ಬಿಡ್ತೀವಿ ಎಲ್ಲವೂ ಕೂಡ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಬಟ್ ಅವರಿಗೆ ಶ್ರೀಗಳಿಗೆ ಉಸಿರಾಟದ ಸಮಸ್ಯೆ ಇದೆ. ಉಮೇಶ್ ಸರ್, ಈಗ ನೀವು ಒಡನಾಡಿ ಸಂಸ್ಥೆ ಅಂತ ಆ ಸಂಸ್ಥೆಯ ಮುಖ್ಯಸ್ಥರು ಪರಶು ಅವರು, ಈಗ ಅವ್ರು ಹೇಳ್ತಾರೆ ನ್ಯಾಯಾಂಗ ತನಿಖೆ ಆಗಬೇಕಾಗತ್ತೆ ಅಥವಾ CBI ಆಗಬೇಕಾಗತ್ತೆ. ನಿಮ್ಮ ಕೆಲಸ ಕಂಪ್ಲೇಂಟನ್ನು ಫಾರ್ವರ್ಡ್ ಮಾಡಿದ್ದೀರಾ, ಏನು ಬಂದಿದೆ ಅದು. ಈಗ ಈ ಒತ್ತಡಗಳನ್ನ ಹಾಕ್ತಕ್ಕಂಥದ್ದು CBI ತನಿಖೆ ಮಾಡಿಸಿ ಅಂತಕ್ಕಂಥದ್ದು ಸರಿನಾ ಅಂತ ನೋಡಿ ಸರ್. ಈಗ ಅವ್ರ ಹತ್ರ ಕಂಪ್ಲೇಂಟ್ ಹೋಯ್ತು, ತಗೊಂಡಾದ್ಮೇಲೆ ಅವ್ರು ಎಷ್ಟು ಅವ್ರ ಗೌಪ್ಯತೆ ಕಾಪಾಡಬೇಕು ಆ ಕಂಪ್ಲೇಂಟ್ ಬಗ್ಗೆ ಅಷ್ಟೇ ಇರಬೇಕು. ಅವರು ಅದನ್ನ ಫಾರ್ವರ್ಡ್ ಮಾಡಬೇಕು, ಯಾರಿಗೆ ತಲುಪಿಸ್ಬೇಕೋ ತಲುಪಿಸ್ಬಿಟ್ಟು ಇರಬೇಕು. ಮತ್ತೆ ಮುಂದಿನ ಪ್ರಕ್ರಿಯೆಗಳಿರ್ತಾವಲ್ಲ, ಅವರು ಬೇರೆ ಮಾತಾಡುವಂಥದ್ದು, ಆಮೇಲೆ ಆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಪೂರಕವಾದಂತಹ ಅದನ್ನ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು, ಕೆಟ್ಟದ್ದು ಒಳ್ಳೇದು ಅನ್ನುವಂಥದ್ದು. ಅದಾದ್ಮೇಲೆ ಈ ತನಿಖೆ ಇವ್ರ ಕೈಯಿಂದ ಆಗಲ್ಲ, ಬೇರೆ ಕಡೆಯಿಂದ ಮಾಡಿಸಿ ಅಂತ ಅನ್ನುವಂಥದ್ದು ಸಹ ಇದರಲ್ಲಿ ಏನೋ ನಮಗೆ ಅದರಲ್ಲೂ ಸಹ ಈ ಸಂಶಯ ಬರ್ತದೆ. ಅದು ಮಾಡಬಾರ್ದು. ಯಾಕೆ ಮಾಡೋಕ್ ಸಾಧ್ಯ? ಮಾಡಲೇಬಾರ್ದು. ಈಗ ಇವ್ರು ಕೊಟ್ಟಾದ್ಮೇಲೆ ಪೊಲೀಸರು ಯಾಕೆ ಗೌಪ್ಯತೆ ಕಾಪಾಡ್ತಾರೋ ಅಷ್ಟೇ ಗುರುತರ ಜವಾಬ್ದಾರಿ ಇವ್ರಿಗೂ ಇರ್ತದೆ ಅಲ್ಲಿ. ಹೌದು, ಅದನ್ನ ಬಿಟ್ಟು ಬೇರೆ ಏನೂ ಮಾತಾಡಕ್ ಹೋಗ್ಬಾರ್ದು. ಸಂಸ್ಥೆ ಅವ್ರಿಗೊಂದು ಅಧಿಕಾರ ಇದೆ. ಹೋದ್ರು, ಅವ್ರು ಕಂಪ್ಲೇಂಟ್ ಕೊಟ್ಟರು, ಕೇಸ್ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂತದಕ್ಕೆ ಅವ್ರಿಗೆ ಇದಿದೆ. ಆ ಮಕ್ಕಳನ್ನ ಪ್ರೊಟೆಕ್ಟ್ ಮಾಡಿದ್ರು. ಅದಾದ್ಮೇಲೆ ಯಾರು ಕೊಡ್ಬೇಕೋ ಅವ್ರ ಮುಂದೆ ಪ್ರೊಡ್ಯೂಸ್ ಮಾಡಿದ್ರು. ಅದಾದ್ಮೇಲೆ ಎಲ್ಲಿಗೆ ತಲುಪಿಸ್ಬೇಕೋ ಮಕ್ಕಳು ಸೇಫ್ ಆಗಿರಿಸಿದ್ರು. ಆ ಕಂಪ್ಲೇಂಟ್ ತಲುಪೋ ಜಾಗಕ್ಕೆ ತಲುಪಿದ್ರು. ಆದ್ಮೇಲೆ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಅದಕ್ಕೂ ಇವ್ರಿಗೂ ಏನೂ ಸಂಬಂಧ ಇಲ್ಲ. ಒಂದ್ ಅಕ್ಷರ ಮಾತಾಡಬಾರ್ದು. ಬುದ್ಧಿ ಇದ್ರೆ ಬುದ್ಧಿ ಇದ್ರೆ ಒಂದ್ ಅಕ್ಷರನ ಮಾತಾಡಬಾರ್ದು ಅವರು. ಎಸ್, ಕರೆಕ್ಟ್. ಅದು ಮಾತಾಡ್ತು ಅಂತ ಅಂದ್ರೆ ಸಂಶಯಗಳು ಶುರು ಆಗ್ತವೆ. ಆಗ ಈ ಸಂಸ್ಥೆ ಮೇಲೆ ಏನಪ್ಪ, ಯಾಕೆ ಇವ್ರು ಇಷ್ಟೊಂದು ಬಲವಂತ ಮಾಡ್ತಾ ಇದ್ದಾರೆ, ಏನ್ ಕತೆ, ಯಾರಿಗೆ ಅದು ಬೇರೆಯವ್ರಿಗೆ ಬಿಟ್ಟ ವಿವೇಚನೆ, ಅದು ಸರ್ಕಾರದ ವಿವೇಚನೆ ವಿಚಾರ. ಕರೆಕ್ಟ್. ಜಿತೇಂದ್ರ ಅವರೇ, ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಜಿತೇಂದ್ರ ಸರ್, ನಾನು ಎರಡು ಮಾತಲ್ಲಿ ಮುಗಿಸ್ತೀನಿ ಸರ್. ಉಮೇಶ್ ಸಾರು ತುಂಬ ಚೆನ್ನಾಗಿ ಹೇಳಿದರು. ಜೊತೆಗೆ ಅವರು ಒಡನಾಡಿ ಸಂಸ್ಥೆಗೆ ಪಲಾಯನ ಮಾಡಿದ ಆ ವ್ಯಕ್ತಿ ಪರಶುವಣ್ಣನು ಇದರಲ್ಲೇ ಕಾಣುತ್ತೆ ಅವರೆಂಥ ಫ್ರಾಡ್ ಅಂತ ಹೇಳಿ. ಇದರ ಮುಂದುವರೆದ ಭಾಗ ಆಗಿ ಇದು ಕ್ರಿಶ್ಚಿಯನ್ನರ ಲಾಬಿ, ನಮ್ಮ ದೇಶದ ಧರ್ಮಾಧಿಕಾರಿಗಳ ಮೇಲೆ, ಮಠಾಧೀಶರ ಮೇಲೆ ಆ ವ್ಯಕ್ತಿ ಮತಾಂತರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವ್ಯಕ್ತಿ. ನಮ್ಮಲ್ಲಿ ದಾಖಲೆಗಳಿದಾವೆ. ಈಗ ಮಾಡಿದರೆ ರಿವೆಂಜ್ ಆಗುತ್ತೆ ಅಂತ ಸುಮ್ಮನಿದ್ದೀವಿ. ಈ ಕೇಸು ನಮಗೆ ಸಂಪೂರ್ಣವಾಗಿ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಇದೆ, ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇದೆ. ನಮ್ಮ ಮುರುಘಾ ಶರಣರು ಗಂಗಾ ಜಲದಷ್ಟೇ ಪವಿತ್ರವಾಗಿ ಇದರಿಂದ ಹೊರ ಬರ್ತಾರೆ. ಯಾವುದೇ ರಾಜಕೀಯ ಒತ್ತಡ ಮಾಡಲ್ಲ, ಯಾವುದೇ ಜನ ಪ್ರತಿಭಟನೆ ನಾವ್ಯಾರು ಮಠದಾರ ಯಾರು ಬಂದಿಲ್ಲ. ಆದರೆ ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ, ಈ ವ್ಯಕ್ತಿ ಬ್ಲ್ಯಾಕ್ ಮೇಲ್ ಮಾಡೋದೇ ಕೆಲಸ. ಹಂಗಾಗಿ ಒಡನಾಡಿ ಸಂಸ್ಥೆನ ಈ ಕೇಸು ಒಂದು ಹಂತಕ್ಕೆ ಬಂದ ನಂತರ ನಾವು ಒಡನಾಡಿ ಸಂಸ್ಥೆ ವಿರುದ್ಧ ನಾನೇ ಸ್ವತಃ ಮುಂದೆ ನಿಂತು ತನಿಖೆಗೆ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸೋದಕ್ಕೆ ಮನವಿನ ಕೊಟ್ಟು ಈ ನಮ್ಮ ದೇಶದ ನಮ್ಮ ಧರ್ಮವನ್ನ ಒಡಿತಕ್ಕಂಥ ಕೆಲಸನ ಈ ಮತಾಂತರ ಮಾಡಿ ನಮ್ಮ ದಲಿತರನ್ನ, ಶೋಷಿತರನ್ನ, ಹಿಂದುಳಿದವ್ರನ್ನ ಹಿಂಗೆ ಮತಾಂತರ ಮಾಡಿ ನಮ್ಮ ದೇಶದ ಧರ್ಮವನ್ನ ಒಡಿತಕ್ಕಂಥ ಇವರ ವಿರುದ್ಧ ಖಂಡಿತವಾಗೂ ನಾನೇ ವೈಯಕ್ತಿಕವಾಗಿ ಹೋರಾಡ್ತೀನಿ. ಅವರು ನನ್ನ ಮೇಲೆ ಬೇಕಿದ್ರೆ ಇಂಥವು ಯಾವ ಧನ್ಯವಾದ. ಇಲ್ಲಿ ತನಕ ಜಾಯ್ನ್ ಆಗಿದ್ದಕ್ಕೆ ಉಮೇಶ್ ಸರ್, ತಮಗೂ ಕೂಡ ಧನ್ಯವಾದ.